ಶಿವಲಿಂಗೇಶ್ವರ ನಿನ ನಂಬಿ ಬಂದೆ ಕರುಣಿಸಿ ಕಾಯೋ ನನಪ ಸ್ವಾಮಿ ಕರುಣಿಸಿ ಕಾಯೋ ನನಪ ದೇವನೇ ಶಿವಲಿಂಗೇಶ್ವರ ನಿನ ನಂಬಿ ಬಂದೆ ಶಿವಲಿಂಗೇಶ್ವರ ನಿನ ನಂಬಿ ಬಂದೆ ಕರುಣಿಸಿ ಕಾಯೋ ನನಪ ಸ್ವಾಮಿ ಕರುಣಿಸಿ ಕಾಯೋ ನನಪ ದೇವನೇ ಶಿವಲಿಂಗೇಶ್ವರ ನಿನ ನಂಬಿ ಬಂದೆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ ಪರಿಹರಿಸು ಈ ಭವತಾಪ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ ಪರಿಹರಿಸು ಈ ಭವತಾಪ ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸು ಮಹೇಶ್ವರನೇ ಶಿವಪುರ ಗ್ರಾಮದಿ ನೆಲೆಸಿರುವಂತ ಶ್ರೀ ಶಿವಲಿಂಗೇಶ ಶ್ರೀ ಶಿವಲಿಂಗೇಶ ಶ್ರೀ ಶಿವಲಿಂಗೇಶ ನಿನ ನಂಬಿ ಬಂದೆ ಶಿವಲಿಂಗೇಶ್ವರ ನಿನ ನಂಬಿ ಬಂದೆ ಕರುಣಿಸಿ ಕಾಯೋ ನನಪ ಸ್ವಾಮಿ ಕರುಣಿಸಿ ಕಾಯೋ ನನಪ ದೇವನೇ ಶ್ರೀ ಶಿವಲಿಂಗೇಶ ನಿನ ನಂಬಿ ಬಂದೆ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ ಪರಿಹರಿಸು ಈ ಭವತಾಪ ಧರ್ಮದ ಜ್ಯೋತಿ ನೀ ಕಾಯೋ ತಂದೆ ಪರಿಹರಿಸು ಈ ಭವತಾಪ ದುಷ್ಟರ ಶಿಕ್ಷಿಸಿ ಶಿಷ್ಟರ ಮಹೇಶ್ವರನೇ ಶಿವಪುರ ಗ್ರಾಮದಿ ನೆಲೆಸಿರುವಂತ ಶ್ರೀ ಶಿವಲಿಂಗೇಶ ಶ್ರೀ ಶಿವಲಿಂಗೇಶ ಶ್ರೀ ಶಿವಲಿಂಗೇಶ ನಿನ ನಂಬಿ ಬಂದೆ ಶ್ರೀ ಶಿವಲಿಂಗೇಶ ನಿನ ನಂಬಿ ಬಂದೆ ಕರುಣಿಸಿ ಕಾಯೋ ನನಪ ಸ್ವಾಮಿ ಕರುಣಿಸಿ ಕಾಯೋ ನನಪ ದೇವನೇ ಶ್ರೀ ಶಿವಲಿಂಗೇಶ ನಿನ ನಂಬಿ ಬಂದೆ ನಿನ ನಂಬಿ ಬಂದೆ ನಿನ ನಂಬಿ ಬಂದೆ ಹೇ ತಂದೆ ಶಿವಲಿಂಗೇಶ್ವರನೇ ಈ ಪ್ರಪಂಚದಲ್ಲಿರುವ ಸಕಲ ಜೀವರಾಶಿಯೆಲ್ಲ ನಿನ್ನ ನಾಮವನ್ನ ಗುಣಗಾನ ಮಾಡುವರು ತಂದೆ ದುಷ್ಟರ ಶಿಕ್ಷಕ ಶಿಷ್ಟರ ಪರಿಪಾಲಕ ಹೇ ತಂದೆ ಅಬಲೆಯಾದ ನನ್ನ ಬಾಳಿನಲ್ಲಿ ಸದಾಕಾಲ ಹಾಲಿನಂತೆ ಬೆಳಗುವಂತೆ ಆಶೀರ್ವಾದ ನೀಡುತ್ತದೆ ಆಶೀರ್ವಾದ ನೀಡು ಚಿಕ್ಕಂದಿನಲ್ಲೇ ತಾಯಿಯನ್ನು ಕಳೆದುಕೊಂಡರೆ ಅಬಲೆಯಾದ ನಾನು ನತದೃಷ್ಟವಂತೆ ತಂದೆ ನನ್ನ ತಾಯಿ ತೀರ ಹೋದ್ಮೇಲೆ ನನ್ನ ತಂದೆ ನನ್ನನ್ನು ಮುದ್ದಾಗಿ ಸಾಕಿ ಸಲಹಿ ಜೋಪಾನ ಮಾಡಿ ವಿದ್ಯೆಯನ್ನು ಕಲಿಸಿ ಬಡತನದ ಬವಣೆಯಲ್ಲಿ ತನ್ನ ಭವಿಷ್ಯವನ್ನು ಮುಡುಪಾಗಿಟ್ಟು ನನ್ನ ಜೀವನವನ್ನು ಉದ್ಧಾರ ಮಾಡೋಕೆ ಮುಂದಾಗಿದ್ದಾರೆ.
ಸದಾಕಾಲ ನನ್ನ ತಂದೆ ಹಾಗೂ ಅಣ್ಣಂದರ ಬಾಳಿನಲ್ಲಿ ಸಂತೋಷವನ್ನು ಕರುಣಿಸಿ ಕೃಪೆ ತೋರುತ್ತದೆ. ಮಗಳೇ ಅರ್ಪಣ, ಯಾಕಮ್ಮ ಶಿವಲಿಂಗೇಶ್ವರ ಪೂಜೆ ಸಮಯದಲ್ಲಿ ಯಾಕಮ್ಮ ಯಾಕ ನಿನ್ನ ಕಣ್ಣಲ್ಲಿ ನೀರು ಬರ್ತಾ ಇದ್ದೇನಮ್ಮ ಯಾಕ? ಇಲ್ಲಪ್ಪ, ನನ್ನ ಕಣ್ಣಲ್ಲಿ ಯಾವ ನೀರು ಇಲ್ಲ. ಒಂದ್ ನಿಮಿಷ, ಮೊದಲು ಪ್ರಸಾದ ತೆಗೆದುಕೊ. ತಂಗಿ, ತಾಯಿ ಇಲ್ಲದ ತಬ್ಲಿಯಾದ ಈ ಮನೆಯಲ್ಲಿ ಚಿಕ್ಕಂದಿನಿಂದಲೇ ಸಾಕಿ ಸಲುವೆ ಅನೇಕ ಕಷ್ಟ ಕಾರ್ಪಣ್ಯದ ದವಡಲ್ಲಿ ಸಿಲುಕಿಸಿ ನಿನ್ನ ಮದುವೆ ಮಾಡಿ ನಿನ್ನನ್ನು ಈ ಗಂಡ ಮನೆ ಗಳಿಸಬೇಕೆಂದರೆ ನಮ್ಮ ಎದೆ ಒಡೆದು ತಂಗಿ ದುಃಖದ ಪರ್ವತವೇ ಸಿಡಿದಂತಾಗಿದೆ. ತಂಗಿ ದುಃಖದ ಪರ್ವತವೇ ಅಪ್ಪ, ನಿಮ್ಮೆಲ್ಲರನ್ನ ಬಿಟ್ಟು ಈ ಮನೆಯನ್ನ ಬಿಟ್ಟು ನಾನು ನನ್ನ ಗಂಡನ ಮನೆಗೆ ಯಾಗಪ್ಪ ಹೋಗ್ಲಿ? ನಿಮ್ಮನೆ ಬಿಟ್ಟು ಒಂದು ಕ್ಷಣ ಕೂಡ ನಾನು ಇರೋದಿಲ್ಲ ಅಪ್ಪ. ನನ್ನ ತಾಯಿ ಸತ್ತೋದ್ಮೇಲೆ ನೀವೇ ನನ್ನ ತಾಯಿಯಂತೆ ಕಾರ್ಯವನ್ನು ನಿರ್ವಹಿಸಿ ತುತ್ತು ಮಾಡಿ ಉಳಿಸಿದ ಈ ನಿಮ್ಮ ಕೈಗಳಿಂದ ಇವತ್ತು ನೀವೇ ನನ್ನನ್ನು ಹೊರಗಡೆ ಕಳಿಸ್ತಾ ಇದ್ದೀರಪ್ಪ. ಹೊರಗಡೆ ಕಳಿಸ್ತೀರಿ. ಅರ್ಪಣ, ಏನಿದ್ದೆಲ್ಲ ಸುಮ್ಮನೆ ಗೋಳಾಡಿ ನಿನ್ನ ತಂದೆ ಅಣ್ಣನು ಮತ್ತಷ್ಟು ಚಿಂತಿಸಬೇಡ. ನೋಡು ಅರ್ಪಣ, ನಮ್ಮ ಮನೆಯಲ್ಲಿ ನಿನಗೆ ಯಾವುದೇ ರೀತಿ ತೊಂದರೆಗದಂತೆ ನೋಡಿಕೊಳ್ಳುತ್ತೇನೆ. ಅರ್ಪಣ, ನೀನು ಇಲ್ಲಿ ಹೇಗೆ ಇದ್ದೆಯೋ ಹಾಗೆಯೇ ನಮ್ಮ ಮನೆಯಲ್ಲಿ ಹಾಯಾಗಿರಬಹುದು. 1-2 ವಾರಗಳು ನಮ್ಮ ಮನೆಯಲ್ಲಿ ಇದ್ದು ನಿನ್ನ ತಂದೆನು ನೆನಪಾದರೆ ಮತ್ತೆ ಬರೋಕೆ. ಮಿತ್ರ, ನಿನ್ನ ಮನಸ್ಸು ತುಂಬಾ ವಿಶಾಲ. ನನ್ನ ತಂಗಿಯ ಸ್ವಭಾವ ಇನ್ನೂ ಚಿಕ್ಕದು. ಅವಳೆಂದರೆ ನಮಗೆಲ್ಲ ಪಂಚ ಪ್ರಾಣ. ಅವಳಿಗೆ ಕಷ್ಟವನ್ನು ಬಾರದ ಹಾಗೆ ನೋಡಿಕೊ ಮಿತ್ರ, ಅವಳಿಗೆ ಕಷ್ಟವನ್ನು ಬಾರದ ಮಗಳೇ, ನಿನ್ನ ತಾಯಿ ಸಾಯುವಾಗ ಮನೆಯಾದ ನಿನ್ನನ್ನು ಅಮ್ಮ ಅಲ್ಲಷ್ಟು ತೊಂದರೆ ಆಗದ ಹಾಗೆ ನೋಡಿಕೊಂಡು ಹೋಗುವಂತ ನಮ್ಮನ್ನು ಬಿಟ್ಟು ಅಗಲಿ ಹೋಗಿದ್ದಳಮ್ಮ ನನ್ನ ತಾಯಿ. ಮಗಳೇ, ಅವಳ ಋಣವನ್ನು ತೀರಿಸಬೇಕಾದ್ರೆ ಇಷ್ಟು ಕಷ್ಟಪಡಬೇಕಾಯ್ತಮ್ಮ, ಇಷ್ಟು ಕಷ್ಟಪಡ. ಅವಳಿದ್ದರೆ ಈ ನಿನ್ನ ಬಾಳಲ್ಲಿ ಎಷ್ಟು ಹಾರಿ ಹರಿಸುತ್ತೇಳೋ ಗೊತ್ತನಮ್ಮ.
ನಿನ್ನ ಬಾಳು ಹೇಗಾಗಿದೆ ಗೊತ್ತೇನಮ್ಮ? ತಾಯಿ ಇಲ್ಲದ ತವರು, ದೇವರಿಲ್ಲದ ಗುಡಿ ಅಂತ ಆಗಿದಮ್ಮ ನಿನ್ನ ಬಾಳು. ಅಳ್ಬೇಡಿ ಅಪ್ಪ, ಅಳ್ಬೇಡಿ. ಆ ಭಾಗ್ಯವನ್ನ ದೇವರ ಒಳಗೆ ಕರುಣಿಸ್ಲಿಲ್ಲ ಅಪ್ಪ, ಕರುಣಿಸ್ಲಿಲ್ಲ. ಒಂದ್ ವೇಳೆ ಇಂಥ ಸಮಯದಲ್ಲಿ ಆ ನನ್ನ ಹೆತ್ತ ತಾಯಿ ಇದ್ದಿದ್ರೆ ನನ್ನನ್ನು ನೋಡಿ ಅದೆಷ್ಟೊಂದು ಆನಂದ ಪಡ್ತಾ ಇದ್ಲು ಅಂತ ಆ ಕಡೆ. ತಂಗಿ ಅರ್ಪಣ, ದುಃಖಿಸಬೇಡಮ್ಮ, ದುಃಖಿಸಬೇಡ. ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲೆಂದು, ನಿನ್ನ ಬಾಳು ಬಂಗಾರವಾಗಲೆಂದು ಶಿವಲಿಂಗೇಶ್ವರಲ್ಲಿ ಬೇಡಿಕೊ ತಂಗಿ. ಅಮ್ಮ ಅರ್ಪಣ, ನೀನೇಕೆ ಇಷ್ಟೊಂದು ದುಃಖ ಪಡುತ್ತಿರುವೆಯಮ್ಮ? ನಿನ್ನ ತಂದೆ ಎಷ್ಟೇ ಬಡವನಾಗಿದ್ದರು ನಿನ್ನಣ್ಣ ವಿಶಾಲ ಹೃದಯದವನು. ನಿನ್ನ ತಂದೆಯ ಸ್ವಭಾವಕ್ಕೆ ಮೆಚ್ಚಿ ಗುಣಶೀಲನಾದ ನಿನ್ನನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಂಡಿರುವೆನಮ್ಮ. ಈ ಹಿಂದೆ ನಾನು ಕೂಡ ಕಡು ಬಡವನಾಗಿದ್ದೆ, ಆದರೆ ಇಂದು ಆ ದೇವರ ದಯೆಯಿಂದ ಶ್ರೀಮಂತನಾದ. ಅಮ್ಮ ಅರ್ಪಣ, ಬಡವರ ಕಷ್ಟದ ಜೀವನ ಏನೆಂದು ಅರಿತವನು ನಾನು. ಬಡವನ ಮಗಳು ನನ್ನ ಮನೆಯ ಸೊಸೆಯಾಗಿ ಬಂದರೆ ನನ್ನ ಮನೆ ಸ್ವರ್ಗವಾದೀತೆಂದು ತಿಳಿದು ನಿಮ್ಮೆಲ್ಲರ ಆದರ್ಶಗಳಿಗೆ ಮೆಚ್ಚಿ ಬಡವರನ್ನ ಕೈ ಹಿಡಿದು ಉದ್ಧರಿಸಲೆಂದು ನನ್ನ ಮಗ ಮನೋಹರನಿಗೆ ನಿನ್ನನ್ನು ಪತ್ನಿಯಾಗಿ ಪಡೆದಿರುವೆನಮ್ಮ. ಅಮ್ಮ ಅರ್ಪಣ, ನಿನ್ನ ತಂದೆಗೆ ನೀನು ಹೆತ್ತ ಮಗಳಾಗಿರಬಹುದು, ಆದರೆ ನನಗೆ ಪಡೆದ ಮಗಳಾಗಿರುವೆಯಮ್ಮ, ಪಡೆದ ಮಗಳಾಗಿರುವೆ. ನಾವು ಕಡು ಬಡವರು ರಾಯರೇ, ನಾವು ಕಡು ಬಡವರು. ನೀವು ಅಗರ್ಭ ಶ್ರೀಮಂತರು. ನಿಮ್ಮಂತರ ಜೊತೆ ನಮ್ಮ ಸಂಬಂಧವನ್ನು ಬೆಳೆಸಿ ನನ್ನ ಮಗಳನ್ನು ನಾವು ಅದ್ಯಾವ ಜನ್ಮವನ್ನು ಪಡೆದಿರ್ಬೇಕು ರಾಯರೇ, ಅದ್ಯಾವ ಜನ್ಮದ ಒಂದು ತಾನು ವಿಶಾಲ ಗುಣದವರು, ದಯಾ ಸಾಗರರು. ಈ ನನ್ನ ಮಗಳನ್ನು ನಿಮ್ಮ ಉಡಿಯಲ್ಲಿ ಹಾಕುತ್ತೇನೆ ರಾಯರೇ, ಉಡಿಯಲ್ಲಿ ಹಾಕುತ್ತೇನೆ. ನನ್ನ ಮಗಳು ಚಿಕ್ಕವಳಿದ್ದಾಗ ತಾಯಿಯನ್ನು ಕಳೆದುಕೊಂಡ ಅಬಲೆ ರಾಯರೇ, ಅಬಲೆ. ಅವರ ಬಾಳಿನಲ್ಲಿ ಸಿಹಿ ಕೈ ಏನಾದರೂ ತಪ್ಪು ತಡಿಗಳಾದರೆ ಅದನ್ನು ಸಹಕರಿಸಿಕೊಂಡು ಹೋಗುವುದು ನಿಮ್ಮ ದಯ, ನಿಮ್ಮ ದಯ. ಮಾವನವರೇ, ಇಷ್ಟಕ್ಕೆ ನೀವು ಚಿಂತಿಸಿದ್ರೆ ಅವಳಿಗೆ ಯಾವುದೇ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಶಶಿಧರ, ನೀನು ನನ್ನ ಆಪ್ತ ಸ್ನೇಹಿತ, ಇಷ್ಟೇಕೆ ಚಿಂತಿಸುವೆ? ಮಿತ್ರ, ನಿನಗೆ ಹೇಳುವಷ್ಟು ಬುದ್ಧಿ ನನಗೆ ಸಾಲದು. ನೀನು ತಿಳಿದವ, ಬಾಳಿನ ಏರಿಳಿತವನ್ನು ಬಲ್ಲಿದವ. ನೀವಿಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಂತೆ ಇದ್ದು ಈ ನಿನ್ನ ಕರ್ತವ್ಯ ನಿಭಾಯಿಸುವುದು ನಿನ್ನ ಕರ್ತವ್ಯ. ತಂಗಿ ಅರ್ಪಣ, ನಿನ್ನ ಗಂಡ ಹಾಗೂ ಮನೆಯವರ ಆಜ್ಞೆಯಂತೆ ಶಿರವ ಸಾವರಿಸಿ ಆದರ್ಶ ಸತಿಯಾಗಿ ಬಾಳಮ್ಮ. ಹುಟ್ಟಿದ ಮನೆಗೆ ಹೂವನ್ನು ತರದೆ ಹುಲ್ಲನೆಂದಿಗೂ ತರಲಾರೆ. ಗುಣವತಿಯಾದ ನನ್ನ ತಾಯಿ ಒಡಲಲ್ಲಿ ಹುಟ್ಟಿ ಬಂದ ನಾನು ಅವಳ ಋಣ ಹಾಗೂ ಈ ನಿಮ್ಮ ಉಪಕಾರವನ್ನ ಸ್ಮರಿಸಿ ಆದರ್ಶ ಸತ್ಯ ಆಗ್ತಿದ ಆದರ್ಶ ಸತ್ಯ. ಮಗಳೇ ಅರ್ಪಣ, ಸೀತಾ ತಾರ ಮಾತರು ಅಲ್ಲ ಧರ್ಮಪತಿಯರು ಅವರ ವಿಚಾರವನ್ನು ಹೇಗೆ ನೋಡಿದೆಮ್ಮ? ಅವರು ಈ ಜಗತ್ತಿಗೆ ಬೆಳಕನ್ನು ಹೇಗೆ ತಂದರಮ್ಮ?
ಮಗಳೇ, ನಿನ್ನ ಹುಟ್ಟಿದ ಮನೆಗೂ ಹಾಗೂ ಕೊಟ್ಟ ಮನೆಗೂ ಕೀರ್ತಿ ಕಾಯಲಾಗಿ ಬಾಳಮ್ಮ ಮಗಳೇ, ಕೀರ್ತಿ ಕಾಯಲಾಗಿ ಬಾಳು ಅಪ್ಪ. ಮಗಳೇ, ಗಂಡನ ಮನೆಗೆ ಹೋಗುವಾಗ ಈ ಬಡ ತಂದೆ ಮತ್ತು ಬಡ ಅಣ್ಣನನ್ನು ಮರೆಯಬೇಡಮ್ಮ, ಮರೆಯಬೇಡ. ಅಪ್ಪ, ಈ ಹಾಲುನ ತವರನ್ನ ನಾನು ಎಂದಿಗೂ ಮರೆಯೋದಿಲ್ಲಪ್ಪ. ಕೊಟ್ಟ ಮನೆಗೆ ಎಂದಿಗೂ ಕಳಂಕ ತರೋದಿಲ್ಲ. ಅಣ್ಣ, ನಮ್ಮಿಬ್ಬರ ಸಲುವಾಗಿ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ನಮ್ಮನ್ನ ಜೋಪಾನ ಮಾಡಿದ ಈ ನನ್ನ ತಂದೆಯವರಿಗೆ ಯಾವುದೇ ರೀತಿ ಕಷ್ಟ ಕೊಡದೆ ಅವರನ್ನ ಸುಖವಾಗಿ ನೋಡ್ಕೊಳ್ಳುವಂತ ಭಾರ ಆ ಹೊಣೆ ನಿನ್ನನ್ನೇ ಕೊಡಿದೆಪ್ಪ. ಇನ್ನು ಮುಂದೆ ಈ ನಿಮ್ಮ ತಂಗಿ ಈ ತವರ ಮನೆಯ ಕಷ್ಟ ಸುಖದಲ್ಲಿ ಭಾಗಿಯಾಗಲಂತ ನಿರ್ಭಾಗ್ಯಳು. ಅಪ್ಪ ಯಾವಾಗ್ಲೂ ಅಮ್ಮನ ಚಿಂತೆಯಲ್ಲಿ ಸ್ಮರಿಸುತ್ತಾ ಮಗ್ನನಾಗಿರುತ್ತಾನೆ. ಅವನನ್ನ ನೀನೇ ಧೈರ್ಯ ಕೊಟ್ಟು ನೋಡ್ಕೋಬೇಕು. ನೀನೊಂದು ಮದುವೆ ಮಾಡ್ಕೋಬಿಟ್ರೆ ಈ ಮನೆಯ ಕಷ್ಟ ಸುಖಗಳೆಲ್ಲವೂ ಮಾಯವಾಗಿ ಹೋಗ್ತವೆ. ಅಪ್ಪ, ಆದಷ್ಟು ಬೇಗ ಅಣ್ಣನಿಗೆ ಮದುವೆ ಮಾಡು. ತಂಗಿ ಅರ್ಪಣ, ನಮ್ಮ ಚಿಂತೆ ಮಾಡಬೇಡಮ್ಮ, ನಮ್ಮ ಚಿಂತೆ ಮಾಡಬೇಡ. ನೀನು ಹೋದ ನಂತರ ಅಪ್ಪಾಜಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ತಂಗಿ. ಶಶಿಧರ, ವೇಳೆ ಬಹಳವಿತ್ತು, ನಾವಿನ್ನ ಹೊರಡೋಣವೇ? ಅರ್ಪಣ, ನಡೆಯಮ್ಮ, ನಡೆ. ಅಣ್ಣ, ಅಣ್ಣ, ಅಪ್ಪ, ನಿಮ್ಮೆಲ್ಲರನ್ನ ಬಿಟ್ಟು ಈ ನನ್ನ ತವರ ಮನೆ ಬಿಟ್ಟು ನಾನು ಹೇಗಣ್ಣ ಹೋಗ್ಲಿ, ನಾನು ಹೇಗೆ ಹೋಗ್ಲಿ? ಇಷ್ಟು ದಿವಸ ಇದು ನನ್ನ ಕೈಯಿಂದ ಅಡುಗೆ ಮಾಡಿ ತುತ್ತು ಮಾಡಿ ತಿನ್ನಿಸಿದ ನಾನು ಇವತ್ತು ಈ ತವರ ಮನೆಗೆ ಹೊರಡ್ತಾ ಇದ್ದೇನೆ. ಅಣ್ಣ, ಇಷ್ಟು ದಿವಸ ನಿಮ್ಮ ಮುಖ ನೋಡಿ ಸಂತೋಷ ಪಡ್ತಾ ಇದ್ದ ನಾನು ನಿಮ್ಮನ್ನಾಗ್ಲಿ ಹೋಗೋದಕ್ಕೆ ಸಿದ್ಧ ಇಲ್ಲ ಅಣ್ಣ. ಒಂದು ಕ್ಷಣ ಕೂಡ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ತಗಿಬ್ಯಾಡ ತಂಗಿ, ತಂಗಿ ಅರ್ಪಣ, ಹಠ ಮಾಡಬೇಡಮ್ಮ, ಹಠ ಮಾಡಬೇಡ. ನೀನು ಹೋದ ಮೇಲೆ ನಾವು ಗಂಜಿಯನ್ನಾದ್ರೂ ಕುಡಿದು ಬದುಕಬೇಕಲ್ಲಮ್ಮ, ಗಂಜಿಯನ್ನಾದ್ರೂ ಕುಡಿದು. ಸಂಪ್ರದಾಯದ ಪ್ರಕಾರ ಹೆಣ್ಣಾಗಿ ಹುಟ್ಟಿದ ನೀನು ತವರು ಮನೆಯಲ್ಲಿರಬೇಕಾದ ವಸ್ತು ಅಲ್ಲಮ್ಮ, ತವರು ಮನೆಯಲ್ಲಿರಬೇಕಾದ ವಸ್ತು ಅಲ್ಲ. ತಂಗಿ, ಧೈರ್ಯವನ್ನು ತಾಳಿ, ಧೈರ್ಯಂ ಸರ್ವಸಮೆನ್ಬಂತೆ. ಈ ಬಡತವರು ಮನೆಯನ್ನು ಹರಸಿ ಹೋಗಮ್ಮ. ನನ್ನ ತಾಯಿ ನೆನಪೇ ಕೂಡಿದೆ ಈ ತವರ ಮನೆಯಲ್ಲಿ. ಅಪ್ಪ, ಈ ನಿನ್ನ ಮಗಳ ಮೇಲೆ ನಿನ್ನ ಆಶೀರ್ವಾದ ರಕ್ಷಾ ಕವಚ ಸದಾ ಇರಲಿ ತಾಯಿ, ಸದಾ ಇರಲಿ. ಅಪ್ಪ, ಅಣ್ಣ, ಈ ನಿಮ್ಮ ಕರ್ಣ ಕೊಡೆಯನ್ನ ಯಾವ ಕಾರಣಕ್ಕೂ ಮರಿಬೇಡಿಯಪ್ಪ. ಇಲ್ಲ ಮಗಳೇ, ಇಲ್ಲ, ಹೋಗಿ ಬಾಬು. ಅಪ್ಪ ಶಶಿಧರ, ಈ ಅಬಲೆಯಾದ ತಂಗಿಗೆ ತಾಯಿಯು ನೀನೇ, ಅಣ್ಣನು ನೀನೇ ಅಪ್ಪ, ಅಣ್ಣನು ನೀನೇ. ಶಶಿಧರ ಮಗು, ಈ ನಿನ್ನ ತಂಗಿಯ ಗಂಡನ ಮನೆಗೆ ಹೊಂಟಿದ್ದಾಳಪ್ಪ, ಗಂಡನ ಮನೆಗೆ ಹೊಂಟಿದ್ದಾಳೆ. ಅವಳಿಗೆ ಉಡಿ ತುಂಬಿ ಕಳಸಪ್ಪ, ಉಡಿ ತುಂಬಿ ಕಳಸು. ಆಯ್ತಪ್ಪ, ಆಯ್ತು. ತಂಗಿ ಅರ್ಪಣ, ನಡೆಯಮ್ಮ, ನಡೆ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಅದು ಸಿಗದವ್ವ ಅತಿ ಮನೆಯಲ್ಲಿ. ರಾಜ ವೈಭೋಗ ನಿನ್ನ ಮನೆಯಲ್ಲಿ ಅದು ಸಿಗದವ್ವ ಅತಿ ಮನೆಯಲ್ಲಿ.
ಮಾಡಿಕೊಂಡ ಗಂಡನ ಮಾನ ಮರ್ಯಾದಿ ಹೆಣ್ಣಿನ ಕೈಯಾಗ ನಿನ್ನಿಂದ ಕೆಟ್ಟ ಹೆಸರು ಬರುವುದು ತವರಿಗೆ ನೀ ತಿಳ್ಕೋ ತಂಗಿ ತವರಿಗೆ ನೀ ತಿಳ್ಕೋ ತಗಿಬ್ಯಾಡ ತಂಗಿ ಕಣ್ಣಾಗ ನೀರ ತಗಿಬ್ಯಾಡ ತಂಗಿ ಕಣ್ಣಾಗ ನೀರ ಹೊಂಟಿದಿ ಬಿಟ್ಟು ತವರ ತಂಗಿ ಹೊಂಟಿದಿ ಬಿಟ್ಟು ತವರ ತಂಗಿ ತಗಿಬ್ಯಾಡ ತಂಗಿ ಕಣ್ಣಾಗ ನೀರ ತಗಿಬ್ಯಾಡ ತಂಗಿ ಕಣ್ಣಾಗ ನೀರ ಹೊಂಟಿದಿ ಬಿಟ್ಟು ತವರ ತಂಗಿ ಹೊಂಟಿದಿ ಬಿಟ್ಟು ತವರ